ರೋಡನ್ನು ಯಾರು ಕ್ರಾಸ್ ಮಾಡುವಂತಿಲ್ಲ. ಪದಾಧಿಕಾರಿಗಳು ಮತ್ತು ಕಾರ್ಯಕರ್ತರು ಸಹಕರಿಸಬೇಕು. ಪ್ರತಿಯೊಬ್ಬರು ಎಲ್ಲರೂ ಮಾಸ್ಕ್ ಧರಿಸಬೇಕು. ಮಾಸ್ಕ್ ಇಲ್ಲ ಅಂದ್ರೆ ಒಳಗೆ ಬಿಡೋದಿಲ್ಲ. ಕಡ್ಡಾಯವಾಗಿ ಮಾಸ್ಕ್ ಧರಿಸಬೇಕು. ತಂಬಾಕು, ಗುಟ್ಕಾ, ಬೀಡಿ, ಸಿಗರೆಟ್ ಯಾರಿಗೂ ಒಳಗೆ ಹೋಗಕ್ಕೆ ಅವಕಾಶ ಇಲ್ಲ. ದಯವಿಟ್ಟು ನೀವು ಊಟ ಮಾಡಿದ ತಟ್ಟೆಯನ್ನ ಹಾಸ್ಪಿಟಲ್ ಹಾಕ್ರಿ, ಇಟ್ಟು ಹೋಗ್ಬೇಡ್ರಿ ದಯವಿಟ್ಟು. ಹಮಾರೆ ಜಿಲ್ಲಾ ಮಂತ್ರಿ ರಮೇಶ್ ಜಾರಕಿಹೊಳಿ ಜಿ ಜಿನ್ಕೆ ನೇತೃತ್ವ ಮೇ ಕಾರ್ಯಕ್ರಮ ಚಲ್ ರಹಾ ಹೈ. ರಾಜನೀತಿ ಕಿ ದುನಿಯಾ ಕಾ ಬೇತಾಜ್ ಬಾದಶಾಹ್. ಆಧುನಿಕ ಚಾಣಕ್ಯ ಕೆ ನಾಮ ಸೇ ಸುಪರಿಚಿತ. ಜಬ್ ಯೇ ಫೈಸಲೆ ಕರ್ತೆ ಹೈ ತೋ ಆತಂಕವಾದಿಯೋ ಕಿ ನೀಂದ ಉಡ್ ಜಾತಿ ಹೈ. ಜಬ್ ಯೇ ಚುನಾವ್ ಕೆ ಮೈದಾನ ಮೇ ಉತರ್ತೆ ಹೈ ತೋ ವಿರೋಧಿಯೋ ಕಿ ಹಾರ ನಿಶ್ಚಿತ ಹೋತಿ ಹೈ. ಐಸೆ ಮೇರೆ ಶೇರ ದಿಲ್ ನೇತಾ ಜೋ ರೇಗಿಸ್ತಾನ ಮೇ ಕಮಲ್ ಖಿಲ್ ಸಕ್ತಾ ಹೈ ವೋ ಕರ್ಕೆ ದಿಖಾನೆ ಕಿ ಹಿಮ್ಮತ್ ರಖನೆ ವಾಲೆ ಆದರಣೀಯ ಅಮಿತ್ ಶಾ ಜಿ ಕಾ ಮೈ ಇಸ್ ಬೆಳಗಾವಿ ನಗರಿ ಮೇ ರಾಣಿ ಚನ್ನಮ್ಮ ಸಂಗೊಳ್ಳಿ ರಾಯಣ್ಣ ಅವರ ಶಿವಾಜಿ ಮಹಾರಾಜ್ ಕಿ ಶೌರ್ಯ ಗಾಥಾ ಜಿಸ್ ಮಿತಿ ಮೇ ಬಾತ್ ಕರ್ತಿ ಹೈ ಉಸ್ ಮಿತಿ ಮೇ ಮೈ ಇನ್ಕಾ ಸ್ವಾಗತ್ ಕರ್ತಾ ಹೂಂ. ಭಾರತ್ ಮಾತಾ ಕೀ ಜೈ. ಜಗತ್ತು ಭಾರತದ ಕಡೆಗೆ ತಿರುಗಿ ನೋಡ್ತಾ ಇದೆ. ಮೊದಲು ಭಾರತದ ಬಗ್ಗೆ ಜಗತ್ತಿನ ಪರಿಕಲ್ಪನೆ ಬೇರೆಯದಾಗಿತ್ತು. ನಮ್ಮ ದೇಶ ವನವಾಸದಿಂದ ಮುಕ್ತಿ ಹೊಂದಿ ರಾಮರಾಜ್ಯದ ಎಡೆಗೆ ದಾಪುಗಾಲನ್ನ ಹಾಕ್ತಾ ಇದೆ ಅಂಥೇಳಿ ನಮ್ಗೆಲ್ರಿಗೂ ಕೂಡ ಅಭಿಮಾನ ತಂದುಕೊಡುವಂತಹ ಸಂಗತಿ. ಬೋಲೋ ಭಾರತ್ ಮಾತಾ ಕಿ ಜೈ. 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 ಈ ವಿರಾಟ್ ಸ್ವರೂಪದ ದರ್ಶನ ನೋಡಿದಾಗ ಪಂಚ ಸಚಿವರ ತಾಕತ್ತು, ಬೆಳಗಾವಿನ ಜನರ ಬಿಜೆಪಿಗೆ ಬಗ್ಗೆ ಇರತಕ್ಕಂಥ ಬೆಂಬಲ, ಎಲ್ಲ ಶಾಸಕರುಗಳ ಒಗ್ಗಟ್ಟು ಇಲ್ಲಿ ಪ್ರದರ್ಶನ ಆಗ್ತಾ ಇದೆ. ಭಾರತ್ ಮಾತಾ ಕಿ ಸಾಮಾನ್ಯ ಕಾರ್ಯಕರ್ತ ನಾಯಕನಾಗಬೇಕು ಅನ್ನತಕ್ಕಂಥ ಭಾವನೆಯಿಂದ ಗ್ರಾಮ ಪಂಚಾಯತ್ ಚುನಾವಣೆಯನ್ನು ಭಾರತೀಯ ಜನತಾ ಪಾರ್ಟಿ ಸವಾಲಾಗಿ ಸ್ವೀಕಾರ ಮಾಡಿತು. ಇದರ ಪರಿಣಾಮವಾಗಿ ಗ್ರಾಮ ಸ್ವರಾಜ್ ಯಾತ್ರೆಯಿಂದ ಮಾಡಿದರ ಪರಿಣಾಮವಾಗಿ ಇವತ್ತು ಇಡೀ ಗ್ರಾಮಗಳಲ್ಲಿ ಭಾರತೀಯ ಜನತಾ ಪಾರ್ಟಿಯ ಬೆಂಬಲಿತ ಅಭ್ಯರ್ಥಿಗಳ ಗೆಲುವಾಗಿದೆ. ಇವತ್ತು ರಾಜ್ಯದಲ್ಲಿ 45,000 ಜನ ಗ್ರಾಮ ಪಂಚಾಯತ್ ಸದಸ್ಯರಾಗಿ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರು ಆಯ್ಕೆ ಆಗಿದ್ದಾರೆ. ಭಾರತ್ ಮಾತಾ ಕಿ ಜೈ. ಇಡೀ ರಾಜ್ಯವೇ ಬೆಚ್ಚಿ ಬೀಳೋ ರೀತಿಯಲ್ಲಿ ಕಾಂಗ್ರೆಸ್ ಪಕ್ಷ JDS ನೆಲಸಮಾಗಿ ಗ್ರಾಮ ಪಂಚಾಯತಿ ಚುನಾವಣೆಯಲ್ಲಿ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಆಯ್ಕೆಯಾಗಿ ಈ ಭಾಗದಲ್ಲಿ ಬಂದಿರುವಂತ ನಿಮ್ಮನ್ನ ಸನ್ಮಾನ ಮಾಡೋಕ್ಕೆ
ಮಾನ್ಯ ಗೃಹ ಸಚಿವ ಅಮಿತ್ ಶಾ ಜಿಯವರೇ ಬಂದಿದ್ದಾರೆ. ವಂದೇ ಮಾತರಂ ಸುಜಲಾಂ ಸುಫಲಾಂ ಮಲಯಜ ಶೀತಲಾಂ ಸಸ್ಯ ಶ್ಯಾಮಲಾಂ ಮಾತರಂ ವಂದೇ ಮಾತರಂ ವಂದೇ ಮಾತರಂ. जिनके अभिनंदन के लिए मैं यहां दिल्ली से बेलगांव आया हूं, ऐसे भारतीय जनता पार्टी के हजारों चुने हुए कार्यकर्ता जिन्होंने एक इतिहास रचा है कर्नाटक में और भगवा पहनकर मेरे सामने बैठे हैं, वो सभी को मैं बहुत बहुत अभिनंदन करना. मित्रों, ये कर्नाटक भारत का एक गौरवशाली राज्य है और इसका इतिहास पूरे भारत को प्रेरणा दे पाए इस प्रकार का है. यहां से स्वतंत्रता की जो जलाई रानी चेन्नम्मा और क्रांतिवीर संगोली रायन्ना, इनको कोई कैसे भूल सकता है. अंग्रेजों के खिलाफ सबसे पहले स्वतंत्रता का आह्वान करने वाले ये दोनों वीर हुतात्मा यही भूमि है. नरेंद्र मोदी सरकार ने 70-70 साल से कई ऐसे मसले थे जिसको कोई छूने की हिम्मत नहीं करता था, उसकी ओर देखने की हिम्मत नहीं करता था. क्या क्या कहते थे, आग लग जाएगी, ये हो जाएगा, वो हो जाएगा. कश्मीर के अंदर धारा 370 और 35 से जो कश्मीर को भारत के साथ एक रस होने से रोकती थी, कोई पंडित जवाहरलाल नेहरू से लेकर सरदार मनमोहन सिंह तक किसी ने इसको छूने की हिम्मत नहीं की. आपने मोदी जी को दूसरी बार पूर्ण बहुमत दिया और मोदी जी ने 5 अगस्त 2019 को धारा 370 को उखाड़कर फेंक देने का काम. मित्रों, अभी अभी राम जन्मभूमि का शिलान्यास हुआ. 550 साल से दुनिया भर के करोड़ों लोग ये आस लगाकर बैठे थे कि कोई तो आए और राम जन्मभूमि अयोध्या के अंदर प्रभु श्री राम का भव्य मंदिर बनाए. मगर टलता गया, तारीख पे तारीख, मुकदमे पे मुकदमा, इसका कोई रास्ता नहीं निकलता था. आपने दोबारा दूसरी बार मोदी जी को पूर्ण बहुमत दिया, मोदी जी ने राम जन्मभूमि का शिलान्यास कर राम जन्मभूमि का रास्ता प्रशस्त कर. सालों से हमारी मुस्लिम बहनें ट्रिपल तलाक का भोग बनती थी, उनके साथ अन्याय होता था, उनको कोई बचाने वाला नहीं था. आपने पूर्ण बहुमत दूसरी बार नरेंद्र मोदी जी को दिया, मोदी जी ने ट्रिपल तलाक को भी उखाड़ कर फेंकने का काम किया और आज मुस्लिम बहनों को भी न्याय मिल गया. मित्रों, 2014 के पहले देश की स्थिति क्या थी, भ्रष्टाचार, अर्थतंत्र पटरी से उतरा हुआ, अनिर्णायक सरकार और देश की सुरक्षा ऐसी थी कि कोई भी आलिया मालिया जमालिया आकर हमारे जवानों का सर काट कर ले जाता था, कोई बोलने वाला नहीं था. आपने मोदी जी की सरकार चुनी, 2014 से 2019 का पहला कालखंड में याद कराना चाहता हूं मित्रों आपको. पाकिस्तान बाज नहीं आया, उन्होंने दो बार हमला किया, उरी पर किया और पुलवामा पर किया. उनको लगा कि कौन जवाब देने वाला है, मगर यहां तो स्थिति बदल गई थी, कांग्रेस की सरकार चली गई थी और भारतीय जनता पार्टी की सरकार बनी थी.
ಅವ್ರ ಸರ್ದಾರ್ ಮನಮೋಹನ್ ಸಿಂಗ್ ಕಾ ರಾಜ್ ನಹೀ ಥಾ, ನರೇಂದ್ರ ಮೋದಿ ಕಾ ರಾಜ್ ಥಾ. ದೋನೋ ಬಾರ್, ಏಕ್ ಬಾರ್ ಸರ್ಜಿಕಲ್ ಸ್ಟ್ರೈಕ್ ಔರ್ ದೂಸರಿ ಬಾರ್ ಏರ್ ಸ್ಟ್ರೈಕ್ ಕರ್ಕರ್ ಪಾಕಿಸ್ತಾನ್ ಕೆ ಘರ್ ಮೇ ಘುಸ್ಕರ್ ಆತಂಕವಾದಿಯೋ ಕಾ ಸಫಾಯಾ ಕರ್ನೆ ಕಾ ಕಾಮ್ ಹಮಾರೆ ನೇತಾ ನರೇಂದ್ರ ಮೋದಿ ನೆ ಹರ್ ಘರ್ ಮೇ ಬಿಜಲಿ ಪಹುಂಚಾನೆ ಕಾ ಕಾಮ್ ಕಿಯಾ ಔರ್ 2022 ತಕ್ ದೇಶ ಕೆ ಹರ್ ನಾಗರಿಕ ಕೋ ಖುದ್ ಕಾ ಘರ್ ದೇನೆ ಕಾ ವಾದಾ ಔರ್ ಇಸ್ಕಾ ಅಮಲೀಕರಣ ಭೀ ನರೇಂದ್ರ ಮೋದಿ ಜಿ ನೆ ಕಿಯಾ. ಮಿತ್ರೋ, 60 ಕರೋಡ್ ಲೋಗೋ ಕೋಈ ಭೀ ಬಿಮಾರಿ ಆ ಜಾಯೆ, ಚಾಹೆ ಹಾರ್ಟ್ ಅಟ್ಯಾಕ್ ಆ ಜಾಯೆ, ಲಕ್ವಾ ಹೋ ಜಾಯೆ, ಕಿಸಿ ಕೋ ಕ್ಯಾನ್ಸರ್ ಹೋ ಜಾಯೆ, ಕಿಸಿ ಕೋ ಚಿಂತಾ ಕರ್ನೆ ಕಿ ಜರೂರತ್ ನಹೀ ಹೈ, ಕ್ಯೂಂಕಿ 5 ಲಾಖ್ ತಕ್ ಕಾ ಸಾರಾ ಬಿಮಾರಿ ಕಾ ಖರ್ಚಾ ಆಯುಷ್ಮಾನ್ ಭಾರತ್ ಯೋಜನಾ ಕೆ ತಹತ್ ನರೇಂದ್ರ ಮೋದಿ ಸರ್ಕಾರ ಉಠಾತಿ ಹೈ. ಮಿತ್ರೋ, ನರೇಂದ್ರ ಮೋದಿ ಸರ್ಕಾರ ಏ ಗರೀಬಿ ಹಟಾವೋ ಕಾ ನಾರಾ ದೇನೆ ವಾಲೆ ಕಾಂಗ್ರೆಸ್ ಪಾರ್ಟಿ ಕೆ ನೇತಾವೋ ಕೋ ಮೇ ಪೂಛನಾ ಚಾಹತಾ ಹೂಂ, ಚಾರ್ ಪೀಡಿ ಸೇ ಅಪ್ನೆ ಶಾಸನ ಕಿಯಾ, ಕ್ಯೂ ಗರೀಬ್ ಮಹಿಳಾ ಕೆ ಘರ್ ಮೇ ಗ್ಯಾಸ್ ನಹೀ ಪಹುಂಚಾ, ಕ್ಯೂ ಗರೀಬ್ ಕೆ ಘರ್ ಮೇ ಶೌಚಾಲಯ ನಹೀ ಪಹುಂಚಾ, ಕ್ಯೂ ಗರೀಬ್ ಕೆ ಘರ್ ಮೇ ಬಿಜಲಿ ನಹೀ ಪಹುಂಚಿ, ಕ್ಯೂ ಗರೀಬ್ ಕೋ ಘರ್ ನಹೀ ಮಿಲಾ, ಕ್ಯೂ ಗರೀಬ್ ಕೆ ಲಿಯೆ ಆಪ್ ಆಯುಷ್ಮಾನ್ ಭಾರತ್ ಕಿ ಯೋಜನಾ ನಹೀ ಲಾಯೆ, ಕ್ಯೂಂಕಿ ಉನ್ಕೋ ಗರೀಬಿ ನಹೀ ಹಟಾನೀ ಥೀ, ವೋ ಗರೀಬ್ ಕೋ ಹಟಾನಾ ಚಾಹತೆ ಥೇ, ಗರೀಬ್ ಕೋ ಹಟಾನಾ ಚಾಹತೆ ಥೇ. ಔರ್ ಮೋದಿ ಜಿ ನೇ ಅಬ್ ದುನಿಯಾ ಕಾ ಸಬ್ಸೆ ಬಡಾ ವ್ಯಾಕ್ಸಿನೇಷನ್ ಕಾ ಪ್ರೋಗ್ರಾಮ್ ಟೀಕಾಕರಣ ಕಾ ಕಾರ್ಯಕ್ರಮ ಹಾಥ್ ಮೇ ಲಿಯಾ ಹೈ. ಔರ್ ಏ ಕಾಂಗ್ರೆಸ್ ವಾಲೆ ಟೀಕೆ ಪರ್ ಸವಾಲ್ ಉಠಾ ರಹೇ, ಅರೆ ಭಾಯಿ ಆಪ್ ಕುಛ ಕರ್ ನಹೀ ಸಕ್ತೆ ವೋ ತೋ ಹಮ್ ಜಾನ್ತೆ ಹೈ, ಸಿರ್ಫ ಆಪ್ ವಿರೋಧ ಕರ್ ಸಕ್ತೆ ಹೋ, ಮಗರ್ ಕೋಈ ಕರ್ ರಹಾ ಹೈ ಇಸ್ಕೋ ಕ್ಯೂಂ ರೋಕ್ತೆ ಹೋ. ಮೇ ದೇಶ ಕಿ ಜನತಾ ಕೋ ವಿಶ್ವಾಸ ದಿಲಾನೆ ಆಯಾ ಹೂಂ, ಹಮಾರೆ ಹೀ ದೇಶ ಮೇ ಬನೆ ಹುವೆ ದೋನೋ ಟೀಕೆ ಪೂರ್ಣತಃ ಸುರಕ್ಷಿತ ಹೈ, ಮೋದಿ ಜಿ ನೇ ಸ್ವಯಂ ಇಸ್ಕಿ ನಿಗರಾನಿ ಸೇ ಯೇ ಪೂರೆ ಟೀಕಾಕರಣ ಕೆ ಕಾರ್ಯಕ್ರಮ ಕಾ ಆಯೋಜನ ಕಿಯಾ ಹೈ. ಮಿತ್ರೋ, ಕಾಂಗ್ರೆಸ್ ಕಿ ಬಾತೋ ಮೇ ಮತ್ ಆನಾ, ಜಿಸ್ಕಾ ನಂಬರ್ ಆಯೆ ಡಿಸಿಪ್ಲಿನ್ ತರೀಕೆ ಸೇ ಟೀಕಾ ಲಗಾಕರ್ ಅಪ್ನೆ ಆಪ್ಕೋ ಕೊರೋನಾ ಸೇ ಮುಕ್ತ ಕರ್ನೆ ಕಾ ಕಾಮ್ ಕರಿಯೇಗಾ, ದೇಖ್ತೆ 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 ಪೂರಾ ದೇಶ ಕೊರೋನಾ ಕೆ ಭಯ ಸೇ ಮುಕ್ತ ಹೋ ಜಾಯೇಗಾ. ತೊ ಮೇ ಆಜ್ ಇಸ್ ಖುಲೆ ಮನ್ ಸೇ ಬೆಲ್ಗಾಂವ್ ಕೆ ಅಂದರ್ ಕಾಂಗ್ರೆಸ್ ಕೆ ನೇತಾವೋ ಕೋ ದೋ ಸವಾಲ್ ಪೂಛನಾ ಚಾಹತಾ ಹೂಂ ಕಿ ಆಪ್ಕೆ ರಾಜ್ಯ ಕೆ ಅಂದರ್ ಕರ್ನಾಟಕ ಕೋ ಕ್ಯಾ ಮಿಲಾ, ಇಸ್ಕಾ ಜರಾ ಲೀಸ್ಟ್ ದೇ ದೀಜಿಯೆ, ಔರ್ ಕಿತ್ನಾ ರುಪಿಯಾ 13ವೇ ವಿತ್ತ ಆಯೋಗ ಮೇ ಸರ್ದಾರ್ ಮನಮೋಹನ್ ಸಿಂಗ್ ಜಬ್ ಪ್ರಧಾನಮಂತ್ರಿ ಥೇ ತಬ್ ಮಿಲಾ ಬನಾ ಥಾ ಉಸ್ಮೇ ಕಿತ್ನೆ ರುಪಿಯೆ ದಿಯೆ, ವೋ ತೋ ಜವಾಬ್ ನಹೀ ದೇಂಗೆ, ಮೇ ದೇ ದೇತಾ ಹೂಂ. ಮಿತ್ರೋ, 13ವೇ ವಿತ್ತ ಆಯೋಗ ಮೇ 88,583 ಕರೋಡ್ ರುಪಿಯಾ ಕಾಂಗ್ರೆಸ್ ನೆ ಕರ್ನಾಟಕ ಕೆ ವಿಕಾಸ್ ಕೆ ಲಿಯೆ ದಿಯಾ ಥಾ. ಮೇ ಫಿರ್ ಸೇ ಬೋಲ್ತಾ ಹೂಂ, 88,583 ಕರೋಡ್ ರುಪಿಯಾ ಔರ್ ನರೇಂದ್ರ ಮೋದಿ ಸರ್ಕಾರ 14 ಮೇ ಆಪ್ನೆ ಬನಾಯಿ, 14-19 ತಕ್ 14ವೇ ವಿತ್ತ ಆಯೋಗ ಮೇ 88,000 ಕರೋಡ್ ಸೇ ಬಡಾಕರ್ 2,19,506 ಕರೋಡ್ ರುಪಿಯಾ ದೇನೆ ಕಾ ಕಾಮ್ ಯೇ ಭಾರತೀಯ ಜನತಾ ಔರ್ ಮೇ ಕರ್ನಾಟಕ ಕಿ ಜನತಾ ಕೋ ಭೀ ಕಹನಾ ಥಾ ಕಿ ಕೋರೆ ವಾದೆ ಕರ್ನೆ ವಾಲೆ ಭ್ರಷ್ಟಾಚಾರ ಸೇ ಲಿಪ್ತ ಕಾಂಗ್ರೆಸ್ ಈ ಕರ್ನಾಟಕ ಕಾ ಭಲಾ ನಹೀ ಕರ್ ಸಕ್ತ. ಉಪರ್ ನರೇಂದ್ರ ಮೋದಿ ಔರ್ ನೀಚೆ ಯೇದ್ಯೂರಪ್ಪ, ಯೇ ಡಬಲ್ ಇಂಜಿನ್ ಕಿ ಸರ್ಕಾರ ಹೀ ಕರ್ನಾಟಕ ಕೋ ವಿಕಾಸ್ ಕೆ ರಾಸ್ತೆ ಪರ್ ಲೇ ಜಾ ಸಕ್ತಿ ಹೈ. ಮಿತ್ರೋ, ವಿಕಾಸ್ ಕೆ ಕರ್ನಾಟಕ ಕಿ ಜನತಾ ಕೋ ಮೇ ಕಹನೆ ಆಯಾ ಹೂಂ, ತಾಲೂಕಾ ಪಂಚಾಯತ್ ಜಿಲ್ಲಾ ಪಂಚಾಯತ್ ಮೇ 75% ಸೇ ಜ್ಯಾದಾ ಸೀಟೆ ಭಾರತೀಯ ಜನತಾ ಪಾರ್ಟಿ ಕೋ ದೇಕರ್ ಆಪ್ ರಾಜ್ಯ ಕೆ ವಿಕಾಸ್ ಕಾ ಹಾಥ್ ಕಾಮ್ ಪೂರ್ಣತಃ ಭಾರತೀಯ ಜನತಾ ಪಾರ್ಟಿ ಕೋ ಸೌಂಪಿ. ಔರ್ ಆಪ್ ಸಬ್ಕೋ ಭೀ ಹೃದಯ ಸೇ ಫಿರ್ ಸೇ ಏಕ್ ಬಾರ್ ಬಹುತ್ ಬಹುತ್ ಶುಭಕಾಮನಾಯೆ ದೇತಾ ಹೂಂ. ಹರ್ ಗಾಂವ್ ಕೆ ಲಿಯೆ ಆಪ್ 5 ಸಾಲ್ ತಕ್ ಕಾಮ್ ಕರಿಯೆ ಔರ್ ಕರ್ನಾಟಕ ಔರ್ ಭಾರತ್ ಕಿ ವಿಕಾಸ್ ಯಾತ್ರಾ ಮೇ ಜುಡಿಯೆ. ಮೇರೆ ಸಾಥ್ ಸಭಿ ಲೋಗ್ ದೋನೋ ಹಾಥ್ ಉಠಾಯೆ, ಹಾಥ್ ಉಠಾಯಿಯೇ ದೋನೋ, ಔರ್ ತಾಲೂಕಾ ಜಿಲ್ಲಾ ಮೇ ವಿಜಯ ಕೆ ಸಂಕಲ್ಪ ಕಿ ಮುಠ್ಠಿ ಬಿಂಚಿಯೆ ಔರ್ ಪ್ರಚಂಡ ಆವಾಜ್ ಸೇ ಬೋಲಿಯೆ, ಭಾರತ್ ಮಾತಾ ಕಿ ಜಯ, ಭಾರತ್ ಮಾತಾ ಕಿ ಜಯ, ಭಾರತ್ ಮಾತಾ ಕಿ ಜಯ. ಬೆಳಗಾವಿ ಜಿಲ್ಲೆಯಿಂದ ಬಂದಂಥ ಭಾರತೀಯ ಜನತಾ ಪಾರ್ಟಿಯ ಎಲ್ಲ ಕಾರ್ಯಕರ್ತರಲ್ಲಿ
ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ಕನ್ನಡ ರಾಜ್ಯ ಮೂಲೆ ಮೂಲೆಗೆ ಬಿ ಜೆ ಪಿ ಪತಾಕೆ ಹಾರಿಸಿ ಮತ್ತು 23ರಲ್ಲಿ ಭಾರತೀಯ ಜನತಾ ಪಕ್ಷದ ಸರ್ಕಾರ ತಂದು ಮತ್ತು 24ಕ್ಕೆ ಮತ್ತೆ ದಿಲ್ಲಿಯಲ್ಲಿ ಮೋದಿಯವರ ಸರ್ಕಾರ ತರಬೇತಿ ಮಾಡಿ ನನ್ನ ಎರಡು ಮಾತು